Properties of addition and subtraction of integers ನಲ್ಲಿ ಈಗಾಗಲೇ ನಾವು ಕ್ಲೋಸರ್ ಪ್ರಾಪರ್ಟಿ ಮತ್ತು ಕಾಮ್ಯುಟೇಟಿವ್ ಪ್ರಾಪರ್ಟಿ ಅನ್ನು ತಿಳ್ಕೊಂಡಿವಿ. ಈ ವಿಡಿಯೋದಲ್ಲಿ ನಾನು ಮೊದಲಿಗೆ ಅಸೋಸಿಯೇಟಿವ್ ಪ್ರಾಪರ್ಟಿಯನ್ನು ಮಾಡ್ತಾ ಇದ್ದೀನಿ. ಇದರಲ್ಲಿ ಫಸ್ಟ್ ಒಂದು ನಾನು ತಗೊಳ್ತಾ ಇರೋದು ಅಸೋಸಿಯೇಟಿವ್ ಪ್ರಾಪರ್ಟಿ ಫಾರ್ ಅಡಿಷನ್ನ ತಗೊಳ್ತಾ ಇದ್ದೀನಿ. ಹಾಗಾದರೆ ಈ ಪ್ರಾಪರ್ಟಿ ಏನು ಹೇಳ್ತಪ್ಪ ಅಂದರೆ, ಇನ್ ಜನರಲ್ ಫಾರ್ ಎನಿ ಇಂಟೀಜರ್ಸ್ ಎ ಬಿ ಆ್ಯಂಡ್ ಸಿ, ಎ ಪ್ಲಸ್ ಆಫ್ ಬಿ ಪ್ಲಸ್ ಸಿ ಇಸ್ ಈಕ್ವಲ್ ಟು ಎ ಪ್ಲಸ್ ಬಿ ಆಫ್ ಪ್ಲಸ್ ಸಿ ಆಗಿರುತ್ತೆ. ಹಾಗಾದರೆ ಇದನ್ನು ಸ್ಯಾಟಿಸ್ಫೈ ಮಾಡ್ತಪ್ಪ ಅಂತ ಹೇಳಿದರೆ ಅಸೋಸಿಯೇಟಿವ್ ಪ್ರಾಪರ್ಟಿ ಫಾರ್ ಅಡಿಷನ್ ಸ್ಯಾಟಿಸ್ಫೈ ಆಗಿರುತ್ತೆ ಅಂತ. ಹಾಗಾದರೆ ಒಂದು ಎಕ್ಸಾಂಪಲ್ನ ತೊಗೊಂಡ್ರೆ ಈಸಿಯಾಗಿ ಅರ್ಥ ಆಗುತ್ತೆ. ನೋಡಿ ನೋಡಿ, ಎಕ್ಸಾಂಪಲ್ ತೊಗೊಂಡಿನಿ. ಎ ಇಸ್ ಈಕ್ವಲ್ ಟು ಮೈನಸ್ 3, ಬಿ ಇಸ್ ಈಕ್ವಲ್ ಟು 1, ಸಿ ಇಸ್ ಈಕ್ವಲ್ ಟು 7 ಅನ್ನು ತೊಗೊಂಡಿನಿ. ನೋಡಿ ಸ್ಯಾಟಿಸ್ಫೈ ಆಗುತ್ತೆ ಅಂತ ಚೆಕ್ ಮಾಡೋಣ. ಫಸ್ಟ್ ಇಂದ ಎಲ್ ಎಚ್ ಎಸ್ ಅನ್ನು ತೊಗೊಂಡಿನಿ, ಲೆಫ್ಟ್ ಹ್ಯಾಂಡ್ ಸೈಡ್ ಇರೋದು ಎ ಪ್ಲಸ್ ಆಫ್ ಬಿ ಪ್ಲಸ್ ಸಿ ಅನ್ನು ತೊಗೊಂಡೆ. ಸಬ್ಸ್ಟಿಟ್ಯೂಷನ್ ಮಾಡೋಣ ವ್ಯಾಲ್ಯೂಸ್ಗಳನ್ನು. ನೋಡಿ ಎ ವ್ಯಾಲ್ಯೂ ಏನಿದೆ, ಮೈನಸ್ 3 ಪ್ಲಸ್ ಆಫ್, ಬಿ ವ್ಯಾಲ್ಯೂ 1 ಪ್ಲಸ್ ಇದೆ ಪ್ಲಸ್, ಸಿ ವ್ಯಾಲ್ಯೂ ಏನಿದೆ 7 ಇದೆ ಅಲ್ವಾ. ಸಿಂಪ್ಲಿಫೈ ಮಾಡೋಣ. ಫಸ್ಟ್ ಬ್ರಾಕೆಟ್ ಒಳಗಡೆ ಇರೋದನ್ನು ಸಾಲ್ವ್ ಮಾಡಬೇಕು. ಮೈನಸ್ 3 ಪ್ಲಸ್, ನೋಡಿ ಇಲ್ಲಿ ಪ್ಲಸ್ಸು ಪ್ಲಸ್ಸು ಇರೋದ್ರೆ ಒನ್ನಿಗೂ ಪ್ಲಸ್ ಇದೆ ಸೈನು, ಸೆವೆನಿಗೂ ಪ್ಲಸ್ ಇದೆ, ಹಾಗಾಗಿ ಅಡಿಷನ್ ಆಗುತ್ತೆ. ಸೆವೆನಿಗೆ 1 ಆ್ಯಡ್ ಆಯಿತಪ್ಪ ಅಂದರೆ 8 ಆಯಿತು. 7 ಬಿಗ್ಗರ್ ಆಗಿರೋದ್ರಿಂದ ಪ್ಲಸ್ ಇರುತ್ತೆ, ಹಾಗಾಗಿ ನಾನು ಮತ್ತೆ ಬ್ರಾಕೆಟ್ ಹಾಕುವಂಥ ಅವಶ್ಯಕತೆ ಇಲ್ಲ. ಓಕೆ, ಮೈನಸ್ಸು ಪ್ಲಸ್ ಇದೆ, ಸಬ್ಟ್ರಾಕ್ಷನ್ ಆಗುತ್ತೆ. 8ಅಲ್ಲಿ 3 ಹೋಯ್ತಪ್ಪ ಅಂದರೆ 5 ಬಂತು. 8 ಈಸ್ ಬಿಗ್ಗರ್ ಆಗಿರೋದ್ರಿಂದ ನೆನಪು ಸೈನ್ ಈಸ್ ಪ್ಲಸ್ ಆಯಿತು. ಹಾಗಾದರೆ ಎ ಪ್ಲಸ್ ಆಫ್ ಬಿ ಪ್ಲಸ್ ಸಿನ ವ್ಯಾಲ್ಯೂ ಪ್ಲಸ್ 5 ಬಂದಿದೆ. ಹಾಗಾದರೆ ನಾನು ಈಗೇನು ಮಾಡೋಣ, ಆರ್ ಎಚ್ ಎಸ್ ಅನ್ನು ತೊಗೊಳ್ಳೋಣ. ರೈಟ್ ಹ್ಯಾಂಡ್ ಸೈಡ್ನಾಗಿರೋದು ಏನಿದೆ, ಎ ಪ್ಲಸ್ ಬಿ ಆಫ್ ಪ್ಲಸ್ ಸಿ ಅನ್ನು ತೊಗೊಳ್ತೀನಿ. ಓಕೆ, ಎ ವ್ಯಾಲ್ಯೂ ಏನು, ಮೈನಸ್ 3 ಪ್ಲಸ್ಸಿಗೆ ಪ್ಲಸ್ಸನ್ನು ಬರಿತೀನಿ. ಬಿ ವ್ಯಾಲ್ಯೂ ಏನು, 1 ಇದೆ, 1 ಹಾಕ್ಕೊಳ್ತೀನಿ. ಎಸ್ ಪ್ಲಸ್ ಸಿ ವ್ಯಾಲ್ಯೂ 7 ಇದೆ. ಓಕೆ, ಬ್ರ್ಯಾಕೆಟಲ್ಲಿರೋದನ್ನ ಸಾಲ್ವ್ ಮಾಡೋಣ. ನೋಡಿ ಮೈನಸ್ಸು ಪ್ಲಸ್ ಇದೆ, ಸಬ್ಟ್ರಾಕ್ಷನ್ 3ಅಲ್ಲಿ 1 ಆಯ್ತಪ್ಪ ಅಂದರೆ 2 ಆಯಿತು. 3 ಬಿಗ್ಗರ್ ನಂಬರ್ ಆಗಿದೆ, ಹಾಗಾಗಿ ಸೈನ್ ಏನು ಬಂತು, ಮೈನಸ್ 2 ಆಯಿತು. ಉಳಿದಿದ್ದು ಪ್ಲಸ್ 7 ಇದೆ. ನೋಡಿ ಮೈನಸ್ಸು ಪ್ಲಸ್ ಇದೆ, ಹಾಗಾಗಿ ಸಬ್ಟ್ರಾಕ್ಷನು, 7ಅಲ್ಲಿ 2 ಹೋದರೆ 5 ಬರುತ್ತೆ. ಬಿಗ್ಗರ್ ನಂಬರ್ 7 ಆಗಿರೋದ್ರಿಂದ ಏನಿದೆ, 7ಗೆ ಸೈನು ಪ್ಲಸ್ 5 ಬಂತು. ಹಾಗಾದರೆ ಎ ಪ್ಲಸ್ ಬಿ ಆಫ್ ಪ್ಲಸ್ ಸಿನ ವ್ಯಾಲ್ಯೂ ಏನು ಬರ್ತಾ ಇದೆ, ಇದೂ ಸಹ 5 ಬರ್ತಾ ಇದೆ. ನೋಡಿ ಎರಡು ಸೇಮ್ ಆನ್ಸರ್ ಬಂದಿರೋದ್ರಿಂದ ದೇರ್ ಫೋರ್ ಎ ಪ್ಲಸ್ ಆಫ್ ಬಿ ಪ್ಲಸ್ ಸಿ ಈಸ್ ಈಕ್ವಲ್ ಟು ಎ ಪ್ಲಸ್ ಬಿ ಆಫ್ ಪ್ಲಸ್ ಸಿ ಆಗಿರುತ್ತೆ. ಹಾಗಾಗಿ ನಾವು ಹೇಳ್ಬೋದು ಅಡಿಷನ್ ಈಸ್ ಅಸೋಸಿಯೇಟಿವ್ ಫಾರ್ ಇಂಟೀಜರ್ಸ್ ಆಗಿರುತ್ತೆ. ನೋಡಿ ಅಸೋಸಿಯೇಟಿವ್ ಪ್ರಾಪರ್ಟಿಯಲ್ಲಿ ನೆಕ್ಸ್ಟ್ ತೊಗೊಳ್ತಾ ಇದ್ದೀವಿ ಅಸೋಸಿಯೇಟಿವ್ ಪ್ರಾಪರ್ಟಿ ಫಾರ್ ಸಬ್ಟ್ರಾಕ್ಷನ್. ಹಾಗಾದರೆ ಇದಕ್ಕೇನು ಪ್ರಾಪರ್ಟಿ ಇದೆ ಅಂತ ನೋಡ್ಕೊಂಬಿಟ್ರೆ, ಸಬ್ಟ್ರಾಕ್ಷನ್ ಈಸ್ ನಾಟ್ ಅಸೋಸಿಯೇಟಿವ್ ಫಾರ್ ಇಂಟೀಜರ್ಸ್. ಅಂದರೆ ಎ ಮೈನಸ್ ಆಫ್ ಬಿ ಮೈನಸ್ ಸಿ ಈಸ್ ನಾಟ್ ಈಕ್ವಲ್ ಟು ಎ ಮೈನಸ್ ಬಿ ಆಫ್ ಮೈನಸ್ ಸಿ ಆಗಿರುತ್ತೆ. ಹಾಗಾದರೆ ಇದು ಸಬ್ಟ್ರಾಕ್ಷನ್ ಅಸೋಸಿಯೇಟಿವ್ ಪ್ರಾಪರ್ಟಿಯನ್ನು ಸ್ಯಾಟಿಸ್ಫೈ ಮಾಡಲ್ಲ ಅಂತ ಹೇಳ್ತಿದ್ದೇನೆ. ಹಾಗಾದರೆ ಎಕ್ಸಾಂಪಲ್ ತೊಗೊಂಬಿಟ್ರೆ ನಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ನೋಡಿ ಎ ಮೈನಸ್ ಆಫ್ ಬಿ ಮೈನಸ್ ಸಿ ಅನ್ನು ತೊಗೊಳ್ತೀನಿ ಮೊದಲಿಗೆ. ಎಸ್, ಎ ವ್ಯಾಲ್ಯೂ ಏನು, ಮೈನಸ್ 3ಅನ್ನು ಸಬ್ಸ್ಟಿಟ್ಯೂಷನ್ ಮಾಡೀನಿ. ಆಫ್ ಬಿ ವ್ಯಾಲ್ಯೂ 1 ಮೈನಸ್ ಸಿ ವ್ಯಾಲ್ಯೂ ಏನು, 7ಅನ್ನು ಸಬ್ಸ್ಟಿಟ್ಯೂಷನ್ ಮಾಡಿದೆ. ಓಕೆ, ಸಿಂಪ್ಲಿಫೈ ಮಾಡೋಣ. ಮೈನಸ್ 3, ನೋಡಿ ಇಲ್ಲಿ ಮೈನಸ್ ಇದೆ, ಬರ್ದಿರಲಿಲ್ಲ. ಓಕೆ, ಮೈನಸ್ ಎಸ್, ಬ್ರಾಕೆಟ್ ಇರೋದು ಸಾಲ್ವ್ ಮಾಡೋಣವಾ. ಪ್ಲಸ್ ಇದೆ ಮೈನಸ್ ಇದೆ, ಹಾಗಾದರೆ ಸಬ್ಟ್ರಾಕ್ಷನ್, 7ಅಲ್ಲಿ 1 ಹೋದ್ರೆ ಏನು, 6 ಬರುತ್ತೆ, ಹೌದಲ್ವಾ. 7 ಬಿಗ್ಗರ್ ಆಗಿರೋದ್ರಿಂದ ಸೈನ್ ಏನು ಬರುತ್ತೆ, ಮೈನಸ್ ಬರುತ್ತೆ. ಈಸ್ ಈಕ್ವಲ್ ಟು ಮೈನಸ್ 3, ಮೈನಸ್ ಇಂಟು ಮೈನಸ್ ಏನಾಯಿತು, ಪ್ಲಸ್ ಆಯಿತು, 6 ಬಂತು ಆನ್ಸರು. ಓಕೆ, ಮೈನಸ್ಸು ಪ್ಲಸ್ಸು ಬಂತು ಅಂತ ಸಬ್ಟ್ರಾಕ್ಷನ್ ಮಾಡ್ತೀವಿ. 6ಅಲ್ಲಿ 3 ಹೋದರೆ 3 ಬರುತ್ತೆ, 6 ಬಿಗ್ಗರ್ ಆಗಿರೋದ್ರಿಂದ ಪ್ಲಸ್ ಆನ್ಸರ್ ಆಗುತ್ತೆ, ಪ್ಲಸ್ 3 ಇಸ್ ದ ಆನ್ಸರ್. ಹಾಗಾದರೆ ಎ ಮೈನಸ್ ಆಫ್ ಬಿ ಮೈನಸ್ ಸಿನ ಆನ್ಸರ್ ಏನು ಬರುತ್ತೆ, ಪ್ಲಸ್ 3 ಬರ್ತಾ ಇದೆ. ಓಕೆ, ಹಾಗಾದರೆ ಈಗ ಇನ್ನೊಂದು ಇದೆಯಲ್ಲ, ಇದು ತೊಗೊಳೋಣವಾ. ಎಸ್, ಎ ಮೈನಸ್ ಬಿ ಆಫ್ ಮೈನಸ್ ಸಿ ಅನ್ನು ತೊಗೊಳೋಣ. ಓಕೆ, ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಷನ್ ಮಾಡೋಣ. ಎ ವ್ಯಾಲ್ಯೂ ಮೈನಸ್ 3 ಮೈನಸ್ ಬಿ ವ್ಯಾಲ್ಯೂ 1, ಬ್ರಾಕೆಟನ್ನು ಕ್ಲೋಸ್ ಮಾಡೋಣ. ಮೈನಸ್ ಸಿ ವ್ಯಾಲ್ಯೂ 7 ಇದೆ. ಓಕೆ, ನೋಡಿ ಮೈನಸ್ ಮೈನಸ್ ಅಂದರೆ ಅಡಿಷನ್ ಆಗ್ತಿದೆ. ಓಕೆ, 3ಗೆ 1 ಆ್ಯಡ್ ಆಯ್ತು ಅಂದರೆ 4 ಬರುತ್ತೆ, 3 ಬಿಗ್ಗರ್ ಸೈನ್ ಮೈನಸ್ ಬರುತ್ತೆ, ಮೈನಸ್ 7.
ಆನ್ಸರ್ ಇದು ಹೊರಗಡೆ ಪ್ರೆಸೆಂಟ್ ಪ್ರೆಸೆಂಟ್ ಮೈನಸ್ ಮೈನಸ್ ಫೋರ್ ಮೈನಸ್ ಸೆವೆನ್ ಆಗುತ್ತೆ. ನೋಡಿ ಮೈನಸ್ ಮೈನಸ್ ಇದ್ರೆ ಅಡಿಷನ್, ಸೆವೆನ್ಗೆ ಫೋರ್ ಆ್ಯಡ್ ಆದರೆ ಎಷ್ಟು ಬರುತ್ತೆ? ಇಲೆವೆನ್. ಸೆವೆನ್ ಬಿಗ್ಗರ್ ಆಗಿರುವಂಥ ಸೈನು ಮೈನಸ್ ಇಲೆವೆನ್ ಆಯಿತು. ಹಾಗಾದರೆ ಎ ಮೈನಸ್ ಬಿ ಆಫ್ ಮೈನಸ್ ಸಿ ಅನ್ನು ಮಾಡಿದರೆ ಆನ್ಸರ್ ಏನು ಬರುತ್ತೆ? ಮೈನಸ್ ಇಲೆವೆನ್ ಬರುತ್ತೆ. ಎರಡು ಏನಾಗಿದೆ? ಡಿಫ್ರೆಂಟ್ ಆಗಿದೆ. ಹಾಗಾದರೆ ಎರಡೂ ಡಿಫ್ರೆಂಟ್ ಆಗಿರೋದ್ರಿಂದ ಎ ಮೈನಸ್ ಆಫ್ ಬಿ ಮೈನಸ್ ಸಿ ಈಸ್ ನಾಟ್ ಈಕ್ವಲ್ ಟು ಎ ಮೈನಸ್ ಬಿ ಆಫ್ ಮೈನಸ್ ಸಿ ಆಗಿರುತ್ತೆ. ದೇರ್ಫೋರ್ ಸಬ್ಟ್ರಾಕ್ಷನ್ ಈಸ್ ನಾಟ್ ಅಸೋಸಿಯೇಟಿವ್ ಫಾರ್ ಇಂಟಿಜರ್ಸ್ ಆಗಿರುತ್ತೆ. ನೋಡಿ, ಇದರಲ್ಲಿ ಕೊನೆ ಪ್ರಾಪರ್ಟಿಯನ್ನು ತಗೊಳ್ತಾ ಇದ್ದೀವಿ, ಅಡಿಟಿವ್ ಐಡೆಂಟಿಟಿ. ಹಾಗಾದರೆ ಏನು ಹೇಳುತ್ತೆ ಇದು ಅಂದರೆ, ಇನ್ ಜನರಲ್ ಫಾರ್ ಎನಿ ಇಂಟಿಜರ್ಸ್ ಎ, ಯಾವುದೇ ಇಂಟಿಜರ್ ಎ ಅನ್ನು ತಗೊಂಡಿದ್ದರೆ ನೀವು, ಎ ಪ್ಲಸ್ ಝೀರೋ ಇಸ್ ಈಕ್ವಲ್ ಟು ಎ ಇಸ್ ಈಕ್ವಲ್ ಟು ಝೀರೋ ಪ್ಲಸ್ ಎ ಆಗಿರುತ್ತೆ ಅಂದರೆ, ಹಾಗಾದರೆ ಒಂದು ಎಕ್ಸಾಂಪಲ್ ತೊಗೊಂಡ್ರೆ ಈಸಿಯಾಗಿ ಅರ್ಥ ಆಗುತ್ತೆ. ನೋಡಿ, ಎ ಇಸ್ ಈಕ್ವಲ್ ಟು ಸಿಕ್ಸ್ ಅನ್ನು ತೊಗೊಂಡೀನಿ. ಹಾಗಾದರೆ ಫಸ್ಟ್ ಒಂದು ತಗೊಂಡು ನೋಡಿ, ಏನಿದೆ? ಎ ಪ್ಲಸ್ ಝೀರೋ ಅಂದರೆ ಎ ಅಂದ್ರೇನು? ಸಿಕ್ಸ್ ಪ್ಲಸ್ ಝೀರೋ, ಸಿಕ್ಸಿಗೆ ಝೀರೋ ಆ್ಯಡ್ ಆದರೆ ಆನ್ಸರ್ ಏನು ಬರುತ್ತೆ? ಸಿಕ್ಸ್ ಬರುತ್ತೆ. ಇದು ತೊಗೊಳ್ತೀನಿ ಸೆಕೆಂಡ್ ಒಂದು, ಏನಿದೆ? ಝೀರೋ ಪ್ಲಸ್ ಎ ಅನ್ನು ತೊಗೊಳ್ತೀನಿ. ಝೀರೋ ಪ್ಲಸ್ ಎ ವ್ಯಾಲ್ಯೂ ಸಿಕ್ಸ್, ಝೀರೋಗೆ ಸಿಕ್ಸನ್ನು ಆ್ಯಡ್ ಮಾಡಿದರೆ ಏನು ಬರುತ್ತೆ? ಸಿಕ್ಸೇ ಬರ್ತಾ ಇದೆ. ಅಂದರೆ ಯಾವುದೇ ನಂಬರ್ಗೆ ನಾವು ಝೀರೋ ಅನ್ನು ಆ್ಯಡ್ ಮಾಡಿದರೆ ಅದೇ ನಂಬರ್ ಬರುತ್ತೆ. ಹಾಗಾದರೆ ಏನು ಹೇಳ್ತಿದ್ದು ನೋಡಿ, ಇಸ್ ಈಕ್ವಲ್ ಟು ಸಿಕ್ಸ್ ಪ್ಲಸ್ ಝೀರೋ ಇಸ್ ಈಕ್ವಲ್ ಟು ಆನ್ಸರ್ ಏನು ಬರುತ್ತೆ? ಸಿಕ್ಸ್ ಬರುತ್ತೆ. ಝೀರೋ ಪ್ಲಸ್ ಸಿಕ್ಸನ್ನು ಮಾಡಿದರೂ ಸಹ ನಮಗೇನು ಬರ್ತಾ ಇದೆ? ಸಿಕ್ಸೇ ಬರ್ತಾ ಇದೆ. ಇದನ್ನೇ ನಾವೆಂತ ಹೇಳ್ತೀವಿ, ಅಡಿಟಿವ್ ಐಡೆಂಟಿಟಿ ಅಂತ ಹೇಳ್ತೀವಿ. ನೋಡಿ, ಅದಕ್ಕೆ ಹೇಳ್ತೀವಿ, ಝೀರೋ ಈಸ್ ದ ಅಡಿಟಿವ್ ಐಡೆಂಟಿಟಿ ಫಾರ್ ಇಂಟಿಜರ್ಸ್. ಅಂದರೆ ಝೀರೋಗೆ ಯಾವುದೇ ನಂಬರನ್ನು ಆ್ಯಡ್ ಮಾಡಿದರೂ ಅದೇ ನಂಬರ್ ಬರೋದ್ರಿಂದ ಝೀರೋ ಈಸ್ ದ ಅಡಿಟಿವ್ ಐಡೆಂಟಿಟಿ ಫಾರ್ ಇಂಟಿಜರ್ಸ್ ಅಂತ ಹೇಳ್ತೀವಿ.